ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್ ಕೊಡಗಿನಿಂದ. ಇವತ್ತು ನಿಮ್ಮನ್ನ ಒಂದು ವಿಶೇಷ ಪ್ರದೇಶಕ್ಕೆ ಕರ್ಕೋಗ್ತಿದ್ದೀನಿ. ದಕ್ಷಿಣ ಕೊಡಗಿನ ಬೇಗೂರು ಬಳಿ ಇರತಕ್ಕಂಥ ಒಂದು ರೆಸಾರ್ಟಿಗೆ ನಿಮ್ಮನ್ನು ಕರ್ಕೋಗ್ತಿದ್ದೀನಿ. ಭಾರಿ ಅದ್ಭುತ ಇಲ್ಲಿ ಈ ಒಂದು ರೆಸಾರ್ಟಲ್ಲಿದೆ. ಬನ್ನಿ, ಸಮಗ್ರವಾದಂಥ ಒಂದು ಚಿತ್ರಣವನ್ನು, ಇಲ್ಲಿಯ ವಿವರಗಳನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಪ್ರಕೃತಿಯ ರಮಣೀಯ ತಾಣವಾದಂಥ ದಕ್ಷಿಣ ಕೊಡಗಿನಲ್ಲಿ ಈ ಒಂದು ರೆಸಾರ್ಟಿಗೆ ಆಗಮಿಸಲು ಗೋಣಿಕೊಪ್ಪ ನಗರದಿಂದ ಪೊನ್ನಂಪೇಟೆ ಬೇಗೂರು ಮಾರ್ಗವಾಗಿ ನಾವು ಸಂಚಾರ ಮಾಡಬೇಕಾಗುತ್ತೆ. ಸುಮಾರು 15-18 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸುಂದರವಾದಂಥ ಪರಿಸರದಲ್ಲಿ ಈ ಒಂದು ರೆಸಾರ್ಟ್ ನಿಂತಿದೆ. ಈ ಒಂದು ರೆಸಾರ್ಟ್ನ ಮುಂಭಾಗದಲ್ಲಿದ್ದೀವಿ, ಅಂದರೆ ಮಾರ್ಗದ ಆರಂಭ ಆಗ್ತಾ ಇದೆ. ಬನ್ನಿ, ಇಲ್ಲಿ ಸಂಪೂರ್ಣವಾದಂಥ ಚಿತ್ರಣವನ್ನು, ಯಾವ ರೀತಿ ಈ ರೆಸಾರ್ಟ್ ನಿರ್ಮಾಣವಾಗಿದೆ, ಇಲ್ಲಿ ಏನೇನು ಸೌಲಭ್ಯ ಸಿಗುತ್ತೆ ಅನ್ನೋದನ್ನು ನೀವು ನಮಗೆ ತೋರಿಸ್ತಾ ಇದ್ದೀವಿ. ಪ್ರಿಯ ವೀಕ್ಷಕರೇ, ನಾವು ಇವತ್ತು ಕೊಡಗಿನ ಪೊನ್ನಂಪೇಟೆ ತಾಲೂಕಿನಲ್ಲಿರುವ ಕೇವ್ ರಿಟ್ಸ್ ರೆಸಾರ್ಟ್ಗೆ ಬಂದಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಒಂದು ಉತ್ತಮವಾದಂಥ ಒಂದು ರಮಣೀಯ ಪ್ರದೇಶದಲ್ಲಿ ಹಸಿರು ಗಿಡಗಳು ಮರಗಳ ನಡುವೆ ಈ ಒಂದು ರೆಸಾರ್ಟ್ ನಿಂತಿದೆ. ಒಂದು ಅದ್ಭುತವಾದಂಥ ವಾತಾವರಣ ಇಲ್ಲಿ ಕಾಣ್ಬೋದು. ರೆಸಾರ್ಟ್ನ ಆರಂಭದಲ್ಲಿ ಒಂದು ನೀರಿನ ಜರಿ ಜುಳು ನಾದ ಮಾಡ್ತಾ ನಮ್ಮನ್ನು ಸ್ವಾಗತಿಸುತ್ತೆ. ನೋಡಿ ಎಷ್ಟೊಂದು ಸುಂದರವಾಗಿದೆ ಅಂತ. ಒಂದು ಪ್ರಕೃತಿ ದತ್ತವಾಗಿ ನಿರ್ಮಾಣ ಆಗಿರುವಂಥ ಈ ಒಂದು ಸುಂದರವಾದಂಥ ನೀರಿನ ಜರಿ ಒಂದು ಈ ವಾತಾವರಣವನ್ನು ಅತ್ಯಂತ ರಮಣೀಯವನ್ನಾಗಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದೆ. ಈ ಒಂದು ಕೇವ್ ರಿಟ್ಸ್ ರೆಸಾರ್ಟ್ಗೆ ವಾಹನದಲ್ಲಿ ಬರುವವರು ಈ ನೀರಿನ ಜರಿಯ ನಡುವೆ ವಾಹನವನ್ನು ತೆಗೆದುಕೊಳ್ಳುವಂಥ ಒಂದು ರೋಮಾಂಚಕಾರಿಯಾಗಿ ಹೋಗ್ಬೋದು. ಅದೇ ರೀತಿ ನಡ್ಕೊಂಡು ಹೋಗೋರಿಗೂ ಕೂಡ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಉತ್ತಮವಾದ ವಾತಾವರಣದಲ್ಲಿ ನಾವು ಈ ರೆಸಾರ್ಟ್ನಲ್ಲಿ ಕಾಲ ಕಳೆಯೋಕ್ಕೆ ಭಾಳ ಒಂದು ಸುಂದರವಾದಂಥ ಸ್ಥಳ ಅಂತಲೇ ಹೇಳ್ಬೋದು. ನಾವೀಗ ಈ ರೆಸಾರ್ಟ್ನಲ್ಲಿರುವ ಒಂದು ಕಾಟೇಜನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಕಾಟೇಜಿನ ಒಂದು ಸುಂದರವಾದ ದೃಶ್ಯ ಈಗ ನಿಮ್ಮ ಮುಂದೆ ಕಾಣ್ತಾ ಇದೆ. ವೀಕ್ಷಕರೇ, ನೀವೀಗ ನೋಡ್ತಾ ಇರ್ಬೋದು ಎಷ್ಟೊಂದು ಸುಂದರವಾದಂಥ ಪ್ರದೇಶ. ನೋಡಿ, ನಮ್ಮ ಕೊಡಗಿನಲ್ಲಿ ಎಂತೆಂಥ ಅದ್ಭುತವಾದಂಥ ಸ್ಥಳಗಳಿವೆ. ಒಂದು ಯಾವುದೇ ಒಂದು ದೊಡ್ಡ ದೊಡ್ಡ ನಗರದ ಪ್ರದೇಶದಲ್ಲಿ ವಾಸಿಸುವಂಥ ಜನರು ಅಲ್ಲಿನ ಒಂದು ಜನಸಂದಣಿಯ ಜಂಜಾಟದ ನಡುವೆ ಕಾಲ ಕಳೀತಾ ಇರ್ತಾರೆ. ಇಂಥದ್ದೊಂದು ಸ್ಥಳಕ್ಕೆ ಬಂದರೆ ಅವರಿಗೆ ಮನಃಶಾಂತಿ ಅನ್ನೋದು ಖಂಡಿತ ಈ ಒಂದು ಸ್ಥಳದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀವೀಗ ನೋಡ್ತಾ ಇದ್ದೀರಾ ಎಷ್ಟೊಂದು ಸುಂದರವಾಗಿದೆ ಅಂತ. ಒಂದು ಪ್ರಕೃತಿಯಿಂದ ನಿರ್ಮಿತವಾಗಿರುವಂಥ ಒಂದು ಜರಿ ಒಂದು ಜುಳು ನಾದ ಮಾಡ್ತಾ ಹರಿದು ಬರ್ತಾ ಇರುವಂಥ ಒಂದು ಪ್ರದೇಶ. ಈ ಪ್ರದೇಶದಲ್ಲೇ ಈ ಒಂದು ರೆಸಾರ್ಟನ್ನು ಸ್ಥಾಪಿಸುವ ಮೂಲಕ ಒಂದು ನೈಸರ್ಗಿಕವಾಗಿ ಜನರಿಗೆ ಒಂದು ಉತ್ತಮವಾದಂಥ ಒಂದು ರೆಸಾರ್ಟನ್ನು ನಿರ್ಮಾಣ ಮಾಡುವ ಮೂಲಕ ಪ್ರವಾಸಿಗರನ್ನು ಸೆಳೆಯುವಂಥ ಪ್ರಯತ್ನವನ್ನು ಇಲ್ಲಿ ಮಾಡಲಾಗಿದೆ. ನೀವೀಗ ಮುಂದೆ ನೋಡ್ತಾ ಇರ್ಬೋದು, ಪ್ರವಾಸಿಗರ ವಿಶ್ರಾಂತಿಗಾಗಿ ಒಂದು ಸ್ಥಳವನ್ನು ಕೂಡ ಈ ಒಂದು ಜೇರಿಯ ಮುಂಭಾಗದಲ್ಲೇ ಮಾಡಿದ್ದಾರೆ. ಇದನ್ನು ತೋಡು ಅಂತ ಕರೀತಾರೆ ಈ ಕೊಡಗಿನ ಸೈಡ್ನಲ್ಲಿ. ಒಂದು ಕಿರು ಹೊಳೆ ಅಂತಲೇ ಹೇಳ್ಬೋದು. ನೋಡಿ, ಇದೊಂದು ಪ್ರಕೃತಿ ದತ್ತವಾಗಿ ನಿರ್ಮಾಣವಾಗಿರುತ್ತದೆ, ಯಾವುದೇ ಮಾನವ ನಿರ್ಮಿತ ಅಲ್ಲ. ಅಂಥ ಒಂದು ಸ್ಥಳದಲ್ಲಿ ಈ ಒಂದು ರೆಸಾರ್ಟ್ ಇರೋದರಿಂದ ನಾವು ಪ್ರಕೃತಿಯ ಒಂದು ಆನಂದವನ್ನು ಇಲ್ಲಿ ನಿಜವಾಗಿಯೂ ಕೂಡ ಸವಿಬೋದು. ನೀವು ಪಕ್ಷಿಗಳ ಇಂಚರವನ್ನು ಕೂಡ ಕೇಳ್ಬೋದು. ನೋಡಿ, ಒಂದು ಈ ಪ್ರದೇಶದಲ್ಲಿ ಒಂದು ಯಾವ ರೀತಿ ನಿಶಬ್ದವಾಗಿರೋದ್ರಿಂದ ಪಕ್ಷಿಗಳ ಇಂಚರ ನಮ್ಮ ಮನಸ್ಸನ್ನು ಸೆಳೆಯುವಂಥ ಒಂದು ಶಬ್ದ ಕೇಳ್ತಾ ಇದೆ. ನೋಡಿ, ನೀರು ಯಾವ ರೀತಿಯಲ್ಲಿ ಒಂದು ಸ್ವಚ್ಛಂದವಾಗಿದೆ ಅಂತ. ಇದು ಯಾವುದೇ ಒಂದು ನಗರದ ಸಂಪರ್ಕ ಇಲ್ಲದೆ ಹರಿದು ಬರ್ತಾ ಇರೋದ್ರಿಂದ ಯಾವುದೇ ಕಶ್ಮಲ ಇಲ್ಲದೆ ನಿರ್ಮಲವಾದಂಥ ಒಂದು ನೀರಿನ ಹರಿವನ್ನು ನಾವು ಇಲ್ಲಿ ಕಾಣ್ಬೋದು. ಜುಳು ನಾದ ಮಾಡ್ತಾ ಒಂದು ನೀರು ಭಾಳ ಸ್ವಚ್ಛವಾಗಿ ಹರಿತಾ ಇದೆ. ಈ ಒಂದು ಪ್ರದೇಶದಲ್ಲಿ ನಿಜಕ್ಕೂ ಕೂಡ ಒಂದಿನ ಕಳೆಯೋದು ಭಾಳ ಅದ್ಭುತ ಕ್ಷಣ ಅಂತಲೇ ಹೇಳ್ಬೋದು. ಈ
ಸ್ಥಳದಲ್ಲಿರುವ ಮತ್ತೊಂದು ವಿಭಿನ್ನವಾದಂಥ ಕಾಟೇಜನ್ನು ನೀವು ನೋಡ್ಬೋದು. ಈ ಒಂದು ಕಾಟೇಜಿನ ಒಳಗಡೆ ಬಹಳ ಒಂದು ತಂಪಾದ ವಾತಾವರಣದಲ್ಲಿ ದಿನವನ್ನು ಕಳೆಯಬಹುದು. ಒಂದು ಉತ್ತಮವಾದ ವಿನ್ಯಾಸದ ಮೂಲಕ ಕಾಟೇಜನ್ನು ನಿರ್ಮಾಣ ಮಾಡಲಾಗಿದೆ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಒಂದು ಅದ್ಭುತವಾದಂಥ ಇವತ್ತು ನಿಮಗೆ ಈ ಒಂದು ಕೇವ್ ರಿಡ್ಜ್ಗೆ ಆಗಮಿಸಿರುವಂಥ ಒಬ್ಬ ಪ್ರವಾಸಿಗರನ್ನು ತೋರಿಸ್ತಾ ಇದ್ದೀವಿ. ಅವರು ಯಾವ ರೀತಿ ಈ ಒಂದು ರೆಸಾರ್ಟ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಮಸ್ತೆ, ನಾನು ಸಿಂಗಿ ಸತೀಶ್ ಅಂತೇಳಿ ನಾನು ಈ ಕೇವ್ ರಿಡ್ಜ್ಗೆ ಪ್ರವಾಸಿಗನಾಗಿ ಬಂದಿದ್ದೇನೆ. ಅಲ್ಲದೆ ನಾನು ಇದಕ್ಕೆ ಮೂರನೇ ಬಾರಿ ನಾನು ಇಲ್ಲಿಗೆ ಆಗಮಿಸ್ತಿದ್ದೇನೆ. ಮನಸ್ಸಿಗೆ ಏನಾರ ಒಂದು ಬೇಸರವಾದಾಗ ನಾನು ಕುಟುಂಬ ಸಮೇತವಾಗಿ ಬಂದು ನಾನು ಇಲ್ಲಿ ಒಂದು ದಿನ ನಾನು ಯಾವುದೇ ಇಲ್ಲಿ ಇನ್ನೊಂದು ಮುಖ್ಯವಾಗಿ ಅಂತ ಹೇಳಿದ್ರೆ ಯಾವುದೇ ದೂರವಾಣಿ ಸಂಪರ್ಕ ಇಲ್ಲಿಲ್ಲ, ಯಾವ ಮೊಬೈಲ್ ರೇಂಜ್ ಕೂಡ ಇಲ್ಲಿ ಸಿಗೋದಿಲ್ಲ. ಅದೊಂದು ನಮಗೆ ತುಂಬ ಪ್ಲಸ್ ಆಗುತ್ತೆ. ಯಾಕಂತಂದರೆ ದೈನಂದಿನ ಈ ದೂರವಾಣಿ ಕಾರ್ಯ ಅದು ಇದು ಅಂತೇಳಿ ನಾವು ಹೆಚ್ಚು ಬ್ಯುಸಿಯಾಗಿರ್ತೇವೆ. ಈ ಒಂದು ದಿನ ಇಲ್ಲಿ ಬಂದು ನಾವು 24 ಗಂಟೆ ಬಂದು ಇಲ್ಲಿ ನಾವು ಹಾಲ್ಟ್ ಆಗಿ ಹೋಗ್ತೇವೆ. ಕುಟುಂಬ ಸಮೇತವಾಗಿ ಸಂತೋಷವಾಗಿ ಮುದ ನೀಡುವಂತಹ ಈ ಒಂದು ಪ್ರವಾಸಿ ತಾಣ ನಮ್ಮದಾಗಿದೆ. ಕೇವ್ ರಿಡ್ಜು ಕೊಡಗಿನಲ್ಲಿಯೇ ಒಂದು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇದು ಪೊನ್ನಂಪೇಟೆ ತಾಲೂಕಿನ ಬೇಗೂರು ರಸ್ತೆಯಲ್ಲಿ ಈ ಕೇವ್ ರಿಡ್ಜ್ ಅನ್ನುವಂಥದ್ದು ಸಿಗುತ್ತೆ. ತುಂಬ ಚೆನ್ನಾಗಿದೆ. ಇನ್ನೂ ಹೆಚ್ಚಿನ ಪ್ರವಾಸಿಗರು ಬಂದು ಒಮ್ಮೆ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿನ ಒಂದು ಪ್ರವಾಸಿ ತಾಣದ ಸೌಂದರ್ಯವನ್ನು ನೀವು ಆರಂಭಿಸಬೇಕು ಅಂತ ಕೇಳ್ಕೊಳ್ತೀನಿ. ವೀಕ್ಷಕರೇ, ನಾವಿವತ್ತು ಈ ಒಂದು ರೆಸಾರ್ಟ್ನ ಮಾಲೀಕರಾದಂತಹ ಶ್ರೀಯುತ ಕೋಳೆರ ಗೌರವ್ ಕಾರ್ಯಪ್ಪ ಅವರನ್ನು ಮಾತಾಡ್ಸೋಣ. ಅವರು ಈ ಒಂದು ರೆಸಾರ್ಟ್ ಬಗ್ಗೆ ಯಾವ ರೀತಿಯ ಮಾಹಿತಿಯನ್ನು ಕೊಡ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಮಸ್ತೆ. ಸೊ ಇದು ಬಂದು ಕೇವ್ ರಿಟ್ಸ್ ಅಂತ ಹೇಳೋ ಒಂದು ಜಾಗ ಕೊಡಗಿನ ಸೌತ್ ಬೇಗೂರಿನಲ್ಲಿ ನಾವು ಕೇವ್ ರಿಟ್ಸ್ ಅಂತ ಒಂದು ಜಾಗನ ನಾವು ನಡೆಸ್ತಾ ಇದ್ದೀವಿ. ಸೊ ಇಲ್ಲಿ ಬಂದು ನಮ್ಮಲ್ಲಿ ಕಾಟೇಜಸ್ ಇದೆ, ಮತ್ತು ಚಿಕ್ಕದಾಗಿ ಆಗೋಂಥ ಫಂಕ್ಷನ್ಸು ಮತ್ತು ಆ್ಯಕ್ಟಿವಿಟೀಸು ಪ್ರತಿಯೊಂದು ನಮ್ಮಲ್ಲಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಕೊಡಗಿನಲ್ಲಿ. ಸೊ ನಮ್ಮಲ್ಲಿ ಬಂದು ನಿಮಗೆ ಆ್ಯಕ್ಟಿವಿಟಿ ಎಲ್ಲ ಬಂದು ನಿಮಗೆ ಈಗ ಜಿಪ್ ಲೈನು, ಬರ್ಮಾ ಬ್ರಿಡ್ಜು, ಚಾರ್ಲಿ ವಾಕ್, ನೆಟ್ ವಾಕು, ಬೋಟಿಂಗ್, ಕಯಾಕಿಂಗು, ಅಲ್ಲಿಂದ ಬರ್ಡ್ ವಾಚಿಂಗು, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಗೆಸ್ಟ್ಗಳಿಗೆ ಕರ್ಕೊಂಡು ಹೋಗಿ ನಾವು ವಿಚಿತ್ರವಾದಂಥ ಒಂದು ರೇಯರ್ ಬ್ರೀಡ್ಸು ಬರ್ಡ್ಸ್ ಬರುತ್ತೆ, ಆ ಬರ್ಡ್ ವಾಚಿಂಗು, ಮತ್ತು ಎಸ್ಟೇಟ್ ವಾಕ್. ನಮ್ಮಲ್ಲಿ ಒಂದು ಒಳ್ಳೆಯ ವಾಟರ್ ಫಾಲ್ಸ್ ಇದೆ, ಅಲ್ಲಿಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತೇವೆ. ಅಲ್ಲಿಂದ ಬೇರೆವಾದಂಥ ನಮ್ಮ ಇಂಡೋರ್ ಗೇಮ್ಸು, ಔಟ್ಡೋರ್ ಗೇಮ್ಸು ಆ ಥರ ನಾವು ಮಾಡಿಕೊಂಡು ಹೋಗ್ತಾ ಇದ್ದೇವೆ ಇಲ್ಲಿ. ಹಾಗೆ ನಾವು ನಮ್ಮ ಭಾರಿ ಹತ್ತಿರ ಇರೋವಂಥ ನ್ಯಾಷನಲ್ ಪಾರ್ಕ್, ನಾಗರೋಳ ನ್ಯಾಷನಲ್ ಪಾರ್ಕ್ಗೆ ಸಫಾರಿ ಎಲ್ಲ ಬರುತ್ತೆ, ಅದೆಲ್ಲ ಪ್ಯಾಕೇಜಲ್ಲಿ ಎಕ್ಸ್ಟ್ರಾ ಬರುತ್ತೆ. ಸಫಾರಿ ಮತ್ತು ಇಡುಪು ಫಾಲ್ಸು ವಿಸಿಟ್ಟು, ಟೀ ಎಸ್ಟೇಟು, ಈ ಥರದ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದ್ದೇವೆ ನಾವು ಗೆಸ್ಟಿಗೆ. ಮತ್ತು ನಮ್ಮಲ್ಲಿ ಇವಾಗ 2 ಥರ ಪ್ಯಾಕೇಜ್ ಬರುತ್ತೆ. ಈ ಮಾಡಿಫೈಡ್ ಅಮೆರಿಕನ್ ಪ್ಲ್ಯಾನ್ ಅಂತ ಹೇಳ್ತೀವಿ, ಅದರಲ್ಲಿ ನಿಮಗೆ ಡಿನ್ನರ್ ಮತ್ತು ಬ್ರೇಕ್ಫಾಸ್ಟ್ ಬರುತ್ತೆ. ಮತ್ತು ಇನ್ನೊಂದು ಪ್ಯಾಕೇಜ್ ಬಂದು AP ಪ್ಲ್ಯಾನ್, ಅಮೆರಿಕನ್ ಪ್ಲ್ಯಾನ್, ಅದರಲ್ಲಿ ಬ್ರೇಕ್ಫಾಸ್ಟ್, ಲಂಚ್, ಈವ್ನಿಂಗ್ ಕಾಫಿ ವಿತ್ ಸ್ನ್ಯಾಕ್ಸ್, ನೈಟ್ ಡಿನ್ನರ್ ಬರುತ್ತೆ. ಸೊ 2 ಥರ ಪ್ಯಾಕೇಜ್ ನಾವು ಗೆಸ್ಟಿಗೆ ಕೊಡ್ತೇವೆ. ಮತ್ತು ಅದೇ ಪ್ರತಿಯೊಂದು ಗೆಸ್ಟಿಗೆ ನಾವು ನಮ್ಮ ಕೊಡಗಿನದ ಏನು ಸ್ಪೆಷಲ್ ಕೂರ್ಗಲ್ಲಿದೆ ಮತ್ತು ನ್ಯಾಚುರಲ್ಲು, ಬಿಕಾಸ್ ನಾನು ಒಂದು ನ್ಯಾಚುರಲಿಸ್ಟ್ ನಾನು. ಸೊ ವೈಲ್ಡ್ ಲೈಫ್ ಸೈಟಿಂಗ್ ಎಲ್ಲ ಹೋಗ್ತೇವೆ, ಹಂಗಾಗಿ ಅದ್ರನ್ನೆಲ್ಲ ಪ್ರಮೋಟ್ ಮಾಡ್ತಾಯಿದ್ದೀವಿ. ಕೊಡಗಿನ ಬಗ್ಗೆ ನ್ಯಾಚುರಲ್ಲು, ಕೊಡಗು ಹೆಂಗೆ ನ್ಯಾಚುರಲ್ನ ಯಾವ ಥರ ಕ್ಲೀನಾಗಿ ಮಡಗಬೇಕು ಎಲ್ಲ ಪ್ರತಿಯೊಂದು, ಮತ್ತು ಆ್ಯನಿಮಲ್ಸು, ಪ್ರಾಣಿ ಪಕ್ಷಿಗಳೆಲ್ಲ ಯಾವ ಥರ ನಾವು ನೋಡ್ಕೋಬೇಕು, ಆ ಥರ ನಾವು ಒಂದು ಚಿಕ್ಕದಾಗಿ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೇವೆ ಇಲ್ಲಿ. ಅದೇ ಥರ ನಮ್ಮಲ್ಲಿ ಸ್ವಲ್ಪ ವೆರೈಟಿ ಕೋಳಿಗಳು, ಪಕ್ಷಿಗಳು, ನಾಯಿಗಳು ಮತ್ತು ಬೇರೆ ಪ್ರಾಣಿಗಳ ಬೆಕ್ಕು ಆ ಥರ ಪ್ರಾಣಿಗಳು ಇವೆ. ಅದೆಲ್ಲ ನಾವು ಪೆಟ್ ಫ್ರೆಂಡ್ಲಿ ರಿಸಾರ್ಟ್ ಅಂತ ನಾವು ಕರಿತೇವೆ ಈ ರಿಸಾರ್ಟನ್ನು.
ಈ ಒಂದು ರೆಸಾರ್ಟ್ನಲ್ಲಿ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀಯುತ ಅಜ್ಜಮಡ ರಮೇಶ್ ಕುಟ್ಟಪ್ಪನವರು ಬಂದಿದ್ದಾರೆ. ಈ ರೆಸಾರ್ಟ್ ವಾತಾವರಣದ ಬಗ್ಗೆ ಅವರ ಅಭಿಪ್ರಾಯವನ್ನು ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ತೆ. ಕೊಡಗು ಪ್ರಕೃತಿಯ ಸೊಬಗು, ಹಲವಾರು ವಿಸ್ಮಯಗಳನ್ನು ಹೊಂದಿರುವಂತಹ ಒಂದು ಭೂಪ್ರದೇಶ. ಅದಕ್ಕಾಗಿಯೇ ದಕ್ಷಿಣ ಭಾರತದ ಕಾಶ್ಮೀರ, ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳಿ ಈ ಕೊಡಗನ್ನು ವರ್ಣಿಸ್ತಾರೆ. ಕೇವ್ ರಿಟ್ಸ್ ರೆಸಾರ್ಟ್ ಸಹ ನಮ್ಮ ಪೊನ್ನಂಪೇಟೆ ತಾಲೂಕು ವ್ಯಾಪ್ತಿಯ ಬೇಗೂರು ಗ್ರಾಮದಲ್ಲಿರುವಂಥದ್ದು. ಬಹಳ ಅದ್ಭುತವಾದಂತಹ ಒಂದು ಪ್ರದೇಶ. ಪ್ರತಿಯೊಬ್ಬರೂ ಇಲ್ಲಿಗೆ ಬಂದು ಭೇಟಿ ನೀಡಿ ಇಲ್ಲಿಯ ಆಹ್ಲಾದಕರ ವಾತಾವರಣವನ್ನು ಸವಿಬೇಕಾಗುತ್ತೆ. ಪ್ರಕೃತಿಯ ಸೊಬಗು ನಮ್ಮನ್ನು ನಾವೇ ಮೈಮರೆಯುವಂತೆ ಮಾಡುತ್ತೆ. ನನಗಂತೂ ಕೊಡಗಿನಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಇರುವಂಥ ನನಗೆ ಸಹ ಇದೊಂದು ಅಚ್ಚರಿಯ ಪ್ರದೇಶ ಅಂತ ಹೇಳುವಂಗಿದೆ. ಸುತ್ತಲೂ ಇರುವಂಥ ತೋಡು, ಬಿದಿರಿನ ಗುಹೆ ಎಲ್ಲವೂ ಸಹ ಅದ್ಭುತವಾಗಿದೆ. ಮನಸ್ಸಿಗೆ ಬಹಳ ಉಲ್ಲಾಸ ಆಗುತ್ತೆ. ದೈನಂದಿನ ಜಂಜಾಟವನ್ನು ಮರೆಯಲು ಸೂಕ್ತವಾದಂಥ ಒಂದು ಅದ್ಭುತವಾದಂಥ ಪ್ರದೇಶ. ಈ ಒಂದು ರೆಸಾರ್ಟ್ನ ವಿಶೇಷತೆ ಏನು ಅಂತಂದರೆ ಒಂದು ಬಿದಿರಿನ ಗುಹೆ. ಇಲ್ಲಿ ಗುಹೆಯನ್ನು ಯಾವುದೇ ರೀತಿಯ ಕಲ್ಲುಗಳಾಗಲಿ ಅಥವಾ ಮಣ್ಣಾಗಲಿ ಬಳಸದೆ ಕೇವಲ ನಿಸರ್ಗದತ್ತವಾದಂತಹ ಬಿದಿರನ್ನು ಬಳಸಿ ಒಂದು ಸುಂದರವಾದ ಗುಹೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ಒಳಗಡೆ ಹೋದರೆ ಒಂದು ಅದ್ಭುತವಾದಂಥ ಒಂದು ಅನುಭವ ಆಗುತ್ತೆ. ತಣ್ಣನೆಯ ವಾತಾವರಣದ ಮಧ್ಯದಲ್ಲಿ ಬಹಳ ಒಂದು ಮನಸ್ಸಿಗೆ ಆಹ್ಲಾದಕರವನ್ನು ನೀಡುವಂತಹ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಕೇವಲ ಬಿದಿರಿನ ಮೂಲಕವೇ ಈ ಒಂದು ಗುಹೆಯನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ ಯಾವ ರೀತಿ ಒಂಥರ ಅದ್ಭುತವಾಗಿದೆ ಅಂತ. ಇಲ್ಲಿ ಸಂಜೆಯ ಕ್ಷಣಗಳಲ್ಲಿ ಇಲ್ಲಿ ಕುಳಿತು ಒಂದು ವಿರಾಮವನ್ನು ಪಡೆದುಕೊಳ್ಳದೆ ಮನಸ್ಸಿಗೆ ಒಂದು ಆನಂದವನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ಸ್ಥಳ. ನೀವು ಬಂದಾಗ ಯಾವುದೇ ಕಾರಣಕ್ಕೂ ಈ ಒಂದು ಸ್ಥಳದಲ್ಲಿ ಕುಳಿತು ವಿಶ್ರಾಂತಿಯನ್ನು ಪಡೆದು ಇದರ ಆನಂದವನ್ನು ಸವಿಯೋದನ್ನು ಮಾತ್ರ ಮರಿಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಈ ಒಂದು ಪ್ರದೇಶಕ್ಕೆ ಇವತ್ತು ಕೊಡವ ಮಕ್ಕಳ ಕೂಟದ ಅಧ್ಯಕ್ಷರಾದಂತಹ ಶ್ರೀಯುತ ಬಳ್ಳಜಿರ ಅಯ್ಯಪ್ಪರವರು ಬಂದಿದ್ದಾರೆ. ಅವರು ಈ ಒಂದು ಪ್ರಕೃತಿ ರಮಣೀಯವಾದಂಥ ಸ್ಥಳದಲ್ಲಿರುವ ರೆಸಾರ್ಟ್ ಬಗ್ಗೆ ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಾನು ಬಳ್ಳಜಿರ ಅಯ್ಯಪ್ಪ ಅಂತೇಳಿ ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ. ಈ ದಿನ ನಾವು ಕೊಡಗಿನಲ್ಲಿ ಒಂದು ಅದ್ಭುತವಾದಂತಹ ಒಂದು ರೆಸಾರ್ಟಿಗೆ ಬಂದಿದ್ದೀವಿ. ಪೊನ್ನಂಪೇಟೆ ಬೇಗೂರಿನಲ್ಲಿರುವಂತಹ ಈ ರೆಸಾರ್ಟ್ ತುಂಬ ಅದ್ಭುತವಾಗಿದೆ. ಕೊಡಗಿನ ಜನರು ಪ್ರಕೃತಿ ಆರಾಧಕರು. ಎಲ್ಲ ಹಬ್ಬ ಹರಿದಿನಗಳು ಸಹ ಪ್ರಕೃತಿಗೆ ಸಂಬಂಧಪಟ್ಟಂಥ ಹಬ್ಬ ಹರಿದಿನಗಳಾಗಿರುತ್ತದೆ. ಹಾಗೆ ಈ ದಿನ ಈ ರೆಸಾರ್ಟ್ನಲ್ಲೂ ಸಹ ಅಷ್ಟೇ ಒಂದು ಪ್ರಕೃತಿನ ಒಂದು ಚೂರು ಸಹ ಹಾಳು ಮಾಡದಂತೆ ಎಲ್ಲರಿಗೂ ಸಹ ಒಂದು ಖುಷಿಯಾಗುವಂತಹ ಒಂದು ರೆಸಾರ್ಟನ್ನು ಇಲ್ಲಿ ಕಟ್ಟಲಾಗಿದೆ. ಇಲ್ಲಿ ಸುತ್ತಲೂ ಹೊಳೆ ಇದ್ದು ಅದರ ಮಧ್ಯದಲ್ಲಿ ಒಂದು ವಾಟೆ ಕಾಡನ್ನು ಮಾಡಿಬಿಟ್ಟು ಅದನ್ನು ಗುಹೆ ಥರ ಮಾಡಿಬಿಟ್ಟು ಅಲ್ಲಿ ಸಹ ಒಂದು ಜನರು ಸೇರುವ ಹಾಗೆ ಒಂದು ಅದ್ಭುತವಾಗಿರುವಂಥ ಒಂದು ಗುಹೆಯನ್ನು ಇಲ್ಲಿ ನಿರ್ಮಿಸಲಾಗಿದೆ. ಪ್ರಕೃತಿಗೇ ಸಂಬಂಧಪಟ್ಟಂತೆ ಪ್ರಕೃತಿಗೇ ಎಲ್ಲರೂ ಪ್ರಕೃತಿನ ಯಾರು ಖುಷಿ ಪಡ್ತಾರೋ ಅವ್ರಿಗೆಲ್ಲ ಸಹ ಈ ರೆಸಾರ್ಟು ತುಂಬ ಖುಷಿಯಾಗುತ್ತೆ. ನಾನು ಅಂತೂ ಈ ರೆಸಾರ್ಟ್ನಲ್ಲಿ ತುಂಬ ಖುಷಿಪಟ್ಟಿದ್ದೀನಿ. ನಿಮಗೂ ಖುಷಿಯಾಗುತ್ತೆ ಅಂತೇಳಿ ನಾನು ಅನಿಸಿಕೆ ಪಡ್ತೀನಿ. ವೀಕ್ಷಕರೇ, ನೀವೀಗ ನೋಡ್ಬೋದು ರೆಸಾರ್ಟ್ನ ಒಳಗಡೆ ವಿವಿಧ ರೀತಿಯ ಪಕ್ಷಿಗಳನ್ನು ಇಲ್ಲಿ ಇಡಲಾಗಿದೆ. ಇದನ್ನು ಕೂಡ ಪ್ರವಾಸಿಗರು ನೋಡುವಂಥ ಸೌಲಭ್ಯವನ್ನು ಕೂಡ ಒದಗಿಸಲಾಗಿದೆ. ಹಾಗೆ ಇಲ್ಲಿ ಬಹಳಷ್ಟು ಪೆಟ್ ಅನಿಮಲ್ಸ್ ಅಂತ ಏನಂತೀವಿ, ಸಾಕು ಪ್ರಾಣಿಗಳು, ಅದನ್ನೆಲ್ಲನೂ ಕೂಡ ಈ ರೆಸಾರ್ಟ್ನಲ್ಲಿ ಇಟ್ಟಿದ್ದಾರೆ ಪ್ರವಾಸಿಗರಿಗೆ.
ವೀಕ್ಷಕರೇ, ಇವತ್ತು ಈ ಒಂದು ರೆಸಾರ್ಟ್ನಲ್ಲಿ ಪಾಲಿಬೆಟ್ಟ ಸಮುದಾಯ ಆರೋಗ್ಯ ಕೇಂದ್ರದ ಸರ್ಜನ್ರಾದಂತಹ ಡಾಕ್ಟರ್ ಲೋಹಿತ್ ರವರು ನಮ್ಮೊಂದಿಗಿದ್ದಾರೆ. ಅವರು ಈ ಒಂದು ರೆಸಾರ್ಟ್ ಬಗ್ಗೆ ಯಾವ ರೀತಿಯ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಬಂದು ನೋಡಿದ ತಕ್ಷಣ ಒಳಗಡೆ ನಮಗೊಂದು ವಿಶೇಷವಾದಂಥ ಒಂದು ವೆಲ್ಕಮ್ ಸಿಕ್ಕಿ, ಈ ನಿಸರ್ಗದ ಮಧ್ಯದಲ್ಲಿ ಇಂಥ ಅದ್ಭುತವಾದಂಥ ಒಂದು ರೆಸಾರ್ಟನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಎರಡೂ ಕಡೆ ನದಿಯ ಹರಿಯುವಿಕೆಯನ್ನು ನಾವು ನೋಡ್ಬೋದು. ಅದಲ್ಲದೇ ಎಲ್ಲವೂ ಇಲ್ಲಿ ನೈಸರ್ಗಿಕವಾಗಿರ್ತಕ್ಕಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡಿದ್ದಾರೆ. ಪ್ರಕೃತಿದತ್ತವಾಗಿರ್ತಕ್ಕಂಥ ವಿಚಾರಗಳನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ಕೃತಕವಾದಂಥ ವಸ್ತುಗಳು ನಿಮಗೆ ಕಾಣಸಿಗೋದಿಲ್ಲ. ಕೇವ್ ರಿಡ್ಸ್ ಅಂತಕ್ಕಂಥದ್ದು ಒಂದು ಉತ್ತಮವಾಗಿ ಕುಟುಂಬ ಸಮೇತ ಬಂದು 1-2 ದಿನಗಳ ಕಾಲ ಇದ್ದು ತಮ್ಮ ಒತ್ತಡವನ್ನು ಕಳೀಲಿಕ್ಕೆ ಒಂದು ಉತ್ತಮವಾದ ತಾಣ ಅಂತ ಹೇಳಲಿಕ್ಕೆ ಹೇಳಿ. ಇದೇ ಮೊದಲ ಬಾರಿಗೆ ಈ ಒಂದು ರೆಸಾರ್ಟ್ಗೆ ಆಗಮಿಸಿರುವಂತಹ ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವ ಶ್ರೀಮತಿ ಸವಿತಾ ರೈ ಮೇಡಮ್ ರವರು ಈ ಒಂದು ರೆಸಾರ್ಟ್ನ ಬಗ್ಗೆ ಯಾವ ರೀತಿಯ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ನಾನು ಸವಿತಾ ರೈ ಅಂತೇಳಿ. ಬಹುಶಃ ಕೊಡಗಿನ ಅನೇಕ ರೆಸಾರ್ಟ್ಗಳನ್ನು ನೀವು ನೋಡಿದರೂ ಕೂಡ ಈ ರೆಸಾರ್ಟಿಗೆ ಒಮ್ಮೆ ಆದರೂ ಭೇಟಿ ನೀಡಬೇಕು. ಯಾಕೆ ಅಂತೇಳಿದರೆ ಪ್ರಕೃತಿ ರಮಣೀಯ ಸ್ಥಳಗಳನ್ನು ನಾವು ವೀಕ್ಷಣೆ ಮಾಡ್ತಾನೆ ಇರ್ತೇವೆ. ಆದರೆ ರೆಸಾರ್ಟನ್ನು ಒಂದು ನೈಸರ್ಗಿಕವಾಗಿ ಪ್ರಕೃತಿ ದತ್ತ ಪರಿಸರದೊಂದು ಯಾವ ರೀತಿ ಮಾಡ್ಬೋದು ಅಂತ ಹೇಳೋದನ್ನು ಈ ರೆಸಾರ್ಟ್ ಸಾಕ್ಷಿಯಾಗಿದೆ. ಜೊತೆಗೆ ಒಂದು ಅದ್ಭುತವಾದ ಅನುಭವದ ಜೊತೆಗೆ ನೀವು ಖಂಡಿತವಾಗಿ ಮರಳುತ್ತೀರಾ. ನನಗೂ ಕೂಡ ಭಾಳ ಖುಷಿ ಕೊಟ್ಟಂಥ ಈ ರೆಸಾರ್ಟ್. ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.